ಕೀರ್ತನೆಗಳು 145ನೇ ಅಧ್ಯಾಯ 1ನೆಯ ವಾಕ್ಯ. ನನ್ನ ದೇವರೇ ಒಡೆಯನೇ, ನಿನ್ನನ್ನು ಘನಪಡಿಸುವೆನೋ, ನಿನ್ನ ನಾಮವನ್ನು ಯುಗ ಯುಗಾಂತರಗಳಲ್ಲಿಯೂ ಕೊಂಡಾಡುವೆನೋ. ಈ ವಾಕ್ಯದಲ್ಲಿ ಅರಸನಾಗಿದ್ದಂಥ ದಾವೀದನು ದೇವರನ್ನು ಕೀರ್ತಿಸುವವನಾಗಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ಹೇಳುತ್ತಾ ಇದ್ದಾನೆ, ನನ್ನ ದೇವರೇ ಒಡೆಯನೇ, ನಿನ್ನನ್ನು ಘನಪಡಿಸುವೆನು, ನಿನ್ನ ನಾಮವನ್ನು ಯುಗ ಯುಗಾಂತರಗಳಲ್ಲಿಯೂ ಕೊಂಡಾಡುವೆನು ಎಂಬುದಾಗಿ ಇದರಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದು. ಹಳೆ ಒಡಂಬಡಿಕೆ ಕಾಲದ ಭಕ್ತರಲ್ಲಿ ಕೂಡ ನಿತ್ಯ ಜೀವದ ಕುರಿತಂತ ಅರಿವು ಎಷ್ಟರ ಮಟ್ಟಿಗೆ ಇತ್ತು ಎಂಬುದಾಗಿ ಇಲ್ಲಿ ದಾವೀದನು ನನ್ನ ಉಸಿರಿರುವವರೆಗೂ ಕೂಡ ನಿನ್ನನ್ನು ಕೊಂಡಾಡುವೆನು, ಸ್ತುತಿಸುವೆನು ಎಂಬುದಾಗಿ ಹೇಳದೆ, ದೇವರೇ ಯುಗ ಯುಗಾಂತರಗಳಲ್ಲಿಯೂ ಅಂದರೆ ಶಾಶ್ವತವಾಗಿ ಕೊನೆ ಇಲ್ಲದೆ ಇರುವಷ್ಟು ಮಟ್ಟಿಗೆ ನಾನು ನಿನ್ನನ್ನು ಸ್ತುತಿಸುತ್ತೇನೆ, ಕೊಂಡಾಡುತ್ತೇನೆ, ನಿನ್ನ ನಾಮವನ್ನು ಕೀರ್ತಿಸುತ್ತೇನೆ ಎಂಬುದಾಗಿ ಸ್ತುತಿಸಿ ಹಾಡುತ್ತಾ ಇದ್ದಾನೆ. ಅಂದರೆ ನಾನು ನಿತ್ಯ ಜೀವವನ್ನ ಹೊಂದುವುದಕ್ಕಾಗಿ ಕರೆಯಲ್ಪಟ್ಟವನು, ನಿತ್ಯವಾಗಿ ನಿನ್ನೊಂದಿಗೆ ಬಾಳುವುದಕ್ಕೋಸ್ಕರ ಆರಿಸಿಕೊಳ್ಳಲ್ಪಟ್ಟವನು. ಹಾಗಾಗಿ ನನ್ನ ಸ್ತುತಿ, ನನ್ನ ಸ್ತೋತ್ರಗಳು, ನನ್ನ ಕೊಂಡಾಟಗಳು ಈ ಭೂಮಿಗೆ ಮುಗಿದು ಹೋಗುವುದಿಲ್ಲ. ಇದರ ನಂತರವೂ ಕೂಡ ನಾನು ಸತ್ತರೂ ಕೂಡ ಪರಲೋಕದಲ್ಲಿ ನಿನ್ನೊಂದಿಗೆ ಯುಗ ಯುಗಾಂತರಗಳಲ್ಲಿಯೂ ಬಾಳುತ್ತಾ ದೇವರೇ ನಿನ್ನನ್ನು ಸ್ತುತಿಸುತ್ತಾ, ನಿನ್ನ ನಾಮವನ್ನು ಕೀರ್ತಿಸುತ್ತಾ ನಿನ್ನೊಂದಿಗೆ ಜೀವಿಸುತ್ತೇನೆಂಬುದಾಗಿ ಸ್ಪಷ್ಟವಾಗಿ ಅರಿತು ದೇವರನ್ನ ಕೀರ್ತಿಸುವುದನ್ನು, ಸ್ತುತಿಸುವುದನ್ನು ನೋಡಬಹುದಾಗಿದೆ. ಈ ದಿವಸಗಳಲ್ಲಿ ನಮ್ಮ ಸ್ತುತಿ ಹೇಗಿದೆ, ನಮ್ಮ ಪ್ರಾರ್ಥನೆಗಳು ಹೇಗಿದೆ? ಏನೋ ಈಗ ಸ್ವಲ್ಪ ಕಾಲ, ಏನೋ ಈಗ ಸ್ವಲ್ಪ ದಿನದ ಆರಾಧನೆ, ಈಗ ಸ್ವಲ್ಪ ದಿನದ ಸ್ತುತಿ, ಅದರ ನಂತರ ಏನಾಗುತ್ತದೆ ಎಂಬಂತ ಅರಿವೇ ಇಲ್ಲದೆ ಕ್ರೈಸ್ತ ಜೀವಿತವನ್ನು ನಡೆಸುತ್ತಾ ಇರುವಂಥವರು ಅನೇಕರು. ನೀವು ಸ್ತುತಿಸುವಾಗ ಒಂದನ್ನು ಅರಿತುಕೊಳ್ಳಿ, ನೀವು ಮಾಡುತ್ತಾ ಇರುವಂಥ ಈ ಸ್ತುತಿ ಕೊನೆಯವರೆಗೂ ಕೂಡ ಇರುವಂಥದ್ದು, ಯುಗ ಯುಗಾಂತರಗಳಲ್ಲಿಯೂ ಮುಂದುವರಿಯುವಂಥದ್ದು. ಆದ್ದರಿಂದ ನೀವು ದೇವರನ್ನ ಕೀರ್ತಿಸುವಾಗ, ಸ್ತುತಿಸುವಾಗ, ಆತನನ್ನ ಕೊಂಡಾಡುವಾಗ ಇದು ಶಾಶ್ವತವಾದ್ದು ಎಂಬುದನ್ನು ಅರಿತು ಅದನ್ನು ಅಷ್ಟು ಉತ್ಸಾಹದಿಂದ, ಅಂತಹ ಒಂದು ಪ್ರಜ್ಞೆಯಿಂದ, ತಿಳುವಳಿಕೆಯಿಂದ ನೀವು ಮಾಡುವಾಗ ನಿಮ್ಮ ಸ್ತುತಿಯಲ್ಲಿ, ನಿಮ್ಮ ಪ್ರಾರ್ಥನೆಯಲ್ಲಿ ಒಂದು ವಿಶೇಷವಾದ ಬಲವನ್ನು ನೀವು ಕಾಣಬಹುದು. ನಿತ್ಯತೆಯ ಮೇಲೆ ದೃಷ್ಟಿಯನ್ನು ಇಟ್ಟು ನೀವು ಮಾಡುವಂಥ ಯಾವ ಕಾರ್ಯವಾಗಿದ್ದರೂ ಅದು ನಿಶ್ಚಯವಾಗಿ ಶ್ರೇಷ್ಠವಾದಂಥ ಪ್ರತಿಫಲವನ್ನೇ ಕೊಡುವಂಥದ್ದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಪ್ರಾರ್ಥನೆ, ನಿಮ್ಮ ಸ್ತುತಿ, ನಿಮ್ಮ ಸ್ತೋತ್ರಗಳು, ದೇವರೊಂದಿಗೆ ನಡೆಯುವಂಥ ಅನುಭವಗಳು ಇದೆಲ್ಲವೂ ಕೂಡ ಲೋಕದಲ್ಲೇ ಮುಕ್ತಾಯವಾಗುವಂಥದ್ದಲ್ಲ. ಇದು ನಿತ್ಯವಾಗಿ ಮುಂದುವರಿಯುವಂಥದ್ದು. ಈ ಭೂಮಿ ಆಕಾಶಗಳು ಅಳಿದು ಹೋದ ನಂತರವೂ ಕೂಡ ನಿತ್ಯವಾಗಿ ನೀವು ದೇವರನ್ನ ಸ್ತುತಿಸಲಿದ್ದೀರಾ, ಕೀರ್ತಿಸಲಿದ್ದೀರಾ, ಆತನ ಮಹಿಮೆಯಲ್ಲಿ ಸಂತೋಷ ಪಡಲಿದ್ದೀರಾ, ಆತನನ್ನು ಮುಖಾಮುಖಿಯಾಗಿ ದೃಷ್ಟಿಸಲಿದ್ದೀರಾ ಎಂಬುದನ್ನೆಲ್ಲ ಅರಿತು ಅದನ್ನು ಧ್ಯಾನಿಸಿ ನೀವು ಪ್ರಾರ್ಥಿಸುವುದಕ್ಕೂ ಸ್ತುತಿಸುವುದಕ್ಕೂ ಪ್ರಾರಂಭಿಸಿ ನಿಶ್ಚಯವಾಗಿ ದಿವಸದಿಂದಲೇ ನಿಮ್ಮ ಆತ್ಮಿಕ ಅನುಭವದಲ್ಲಿ ಬದಲಾವಣೆ ಉಂಟಾಗುತ್ತದೆ. ದೇವರು ನಿಮ್ಮೊಂದಿಗೆ ಒಡನಾಡುವಂಥದ್ದು ಕೂಡ ವಿಶೇಷವಾದ ರೀತಿಯಲ್ಲಿ ಬದಲಾಗುತ್ತದೆ ಎಂಬುದನ್ನು ತಿಳಿದು ನಿಮ್ಮ ಪ್ರಾರ್ಥನೆ, ನಿಮ್ಮ ಸ್ತುತಿ, ನಿಮ್ಮ ಸ್ತೋತ್ರಗಳು, ದೇವರೊಟ್ಟಿಗಿರುವಂಥ ಅನ್ಯೋನ್ಯತೆ ಶಾಶ್ವತವಾದದ್ದು, ಯುಗ ಯುಗಾಂತರಗಳಲ್ಲಿಯೂ ಮುಂದುವರಿಯುವಂಥದ್ದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮುಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದೀಯ. ದಾವೀದನಿಗಿದ್ದಂಥ ಪ್ರಕಟಣೆ, ಆ ಒಂದು ತಿಳುವಳಿಕೆ ನಮಗೆ ಕೂಡಪ್ಪ ಈ ದಿವಸದಲ್ಲಿ ನೀನು ಅನುಗ್ರಹಿಸಿರುವುದಕ್ಕಾಗಿ ಸ್ತೋತ್ರ. ನಮ್ಮ ಸ್ತುತಿ, ನಮ್ಮ ಸ್ತೋತ್ರಗಳು, ನಮ್ಮ ಪ್ರಾರ್ಥನೆಗಳು, ನಿನ್ನೊಂದಿಗಿರುವಂಥ ಐಕ್ಯತೆ, ಒಡನಾಟ ಅಪ್ಪ ಯುಗ ಯುಗಾಂತರಗಳಲ್ಲಿಯೂ ಮುಂದುವರಿಯುವಂಥದ್ದು. ಅದನ್ನು ಅರಿತು ಕರ್ತನೆ, ಏನು ಅಲ್ಪವಾಗಿ ಎಣಿಸದೆ, ಏನು ಅಪ್ಪ ಅಸಡ್ಡೆ ಮಾಡುವಂಥ ಜೀವಿತವನ್ನು ಮುನ್ನಡೆಸದೆ, ಆತ್ಮೀಕ ವಿಷಯಗಳಲ್ಲಿ ಇನ್ನೂ ಆಸಕ್ತಿ ಉಳ್ಳವರಾಗಿ, ಇನ್ನೂ ಕೂಡ ದೃಢತೆ ಉಳ್ಳವರಾಗಿ ಅಪ್ಪ ವೈರಾಗ್ಯದಿಂದ ಜೀವಿಸಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಿತ್ಯ ಜೀವದ ಮೇಲೆ ದೃಷ್ಟಿಯನ್ನು ಇಟ್ಟು ಪರಲೋಕ ರಾಜ್ಯವನ್ನು ಅಪ್ಪ ನೋಡುತ್ತಾ ಜೀವಿತವನ್ನು ಧೈರ್ಯವಾಗಿಯೂ ನಂಬಿಕೆಯಿಂದಲೂ ಮುನ್ನಡೆಸಕ್ಕೆ ಸಹಾಯ ಮಾಡು. ತಡೆಗಳು ಮುರಿದು ಹೋಗಲಿ ಯೇಸುವಿನ ನಾಮದಲ್ಲಿ. ಇಂದಿನಿಂದ ಜೀವಿತದಲ್ಲಿ ಹೋರಾಡುವಂಥ ಅಂಧಕಾರದ ಬಲಗಳನ್ನು ಮುರಿದು
ಸೈತಾನನ ಕಾಲ ಕೆಳಗೆ ಹಾಕಿ ಹೊಸಕಿ ಅವನ ಕ್ರಿಯೆಗಳ ಮೇಲೆ ಜಯವನ್ನು ಹೊಂದಿ ಅಪ್ಪ ಸಂತೋಷದಲ್ಲಿಯೂ ಬಲದಲ್ಲಿಯೂ ಜೀವಿತವನ್ನು ನಡೆಸೋಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಿನ್ನ ಆಶೀರ್ವಾದ ಪೂರ್ಣತೆ ಜೀವಿತಗಳಿಗೆ ಉಂಟಾಗಲಿ. ಘನಪಡಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನವನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ. ಆಮೇನ್, ಆಮೇನ್.